ಅದೇನೋ ಉತ್ತರ ಕೊಡುತ್ತಿದೆ. ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿಕೋಗಿಲೆಯ. ಈ ಭಾನುಮತಿಯ ನಡಿಯಲ್ಲಿ ಜಾರಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಕೇಳಿ ಗಜಲಕ್ಷ್ಮಿಯ. ಈ ನಿಮ್ಮ ಪಟ್ಟದ ರಸಿಯ ನಡುವ ಜ್ಞಾನಕ್ಕೆ ಇನ್ನಾವ ಗಂಡಸು ಕೈತಿರುವನೆಂಬುದನ್ನು ತಿಳಿದುಕೊಳ್ಳಿ ಬನರಾಣಿ ಶಿವಗಿಣಿಯ ಮುಖದಿಂದ. ಮಾವನವರ ಮುಖದಿಂದ ಕೇಳಿದಾಗಲೇ ಸಿಡಿಲೆರಗಿದಂತಾಯಿತು. ಎಲೆ ಭಾನುಮತಿ, ನಿನ್ನ ಕಳಂಕಿತ ಕಳಬರವ ಕಳೆದೊಗೆದು ಮಣ್ಮುತ್ತಲೇ. ಈ ಲೋಕ ಮುಚ್ಚುವ ಮಣ್ಣು, ಪರಲೋಕ ತೆರೆದ ಕಣ್ಣು, ಹೇಗಾದರೂ ಜೀವನದಿ ಬ್ರಹ್ಮ ಎಂಬ ಸಮುದ್ರ ಸೇರಲಿ ತಿಳಿವಿನಾಚೇದನ ಸದ್ದಿಲ್ಲ ಸದ್ದಿಲ್ಲ. ಹೇಳು, ಎದ್ದೇಳು. ನನಗೆ ನಿಮ್ಮಮ್ಮ ಬೇಕು, ಅಪ್ಪ ಬೇಕು. ಅಮ್ಮ ಅಮ್ಮ ಅಪ್ಪಾಜಿ, ನಮ್ಮಮ್ಮನ ಕೈಯಲ್ಲಿ ಅಮ್ಮನವಿದೆ. ಯಾಕೆ ಅಮ್ಮ? ಮಗು, ಆರುಡನ ಜಗಳವಾಡದೆ ಎಲ್ಲರಲ್ಲೂ ಗೆಳೆತನ ಕಟ್ಟು ಹಗೆತನ ಮೆಟ್ಟಿ. ಕಾಂತ, ಸಾರ್ವಭೌಮನು ನೀನು, ಸೇವಕೆ ನಾನು. ಇನ್ನು ತಾವಾವ ಪಾತ್ರ ಕೊಟ್ಟರು ಅದನ್ನು ಚೆನ್ನಾಗಿ ಕಳೆಗಟ್ಟುವಂತೆ ಮಾಡಿ ತೋರಿಸುವೆ ತಮ್ಮ ಬಾಳಿನ ರಂಗ ಭೂಮಿಯ ಮೇಲೆ. ತಮಗೆ ತಲೆಭಾರವಾದ ಈ ತನವನ್ನು ತುಂಡರಿಸಿ ಚೆಲ್ಲಿ. ನಾನಾರಂಭದರ ನೆನಪುವುದರಲ್ಲದೆ ನಿನ್ನ ಬರೀದೆಲೆ ಒಳಗಿಂದ ಅಂದು ನಿನ್ನಂಬಿಗೆದ ಕಟ್ಟಿಕೊಂಡೊಯ್ದಿದ್ದೋ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನಂಬಿಡಿಸಿಕೊಂಡು ಬಂದಿದ್ದೋ ಅರ್ಜುನ, ಇಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನಿನ್ನೆದೆಗೇರಿದೆ ಬೇರೊಂದು ಬಗೆಯ ಬಣ್ಣ. ಎಲವೋ ಕಲೋಗ್ರಣಿಯೇ, ಜೂಜಿನ ಜೋಳದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿಸಿದ ಪಾಂಡವರ ಪಟ್ಟವರ್ಜಿಯ ಪುಟ್ಟ ಚೀರಿಯನ್ನು ಸೇರೋಚಿಸಿದ ನರರಕ್ಕಪನೆ. ಆ ಸಮಯದೊಳ ಪಾಂಡವರ ಎಲೆಯೊಳ ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಓಡಿಸಿಕೊಡಲಿಕ್ಕೆ ನಿಸರ್ಗ ನನ್ನ ಕೈಯಿಂದ ಈ ನೋಟದ ಚಿತ್ತಾರ ಕೆತ್ತುಸಿದೆ. ಮುಯ್ಯವನೇ ಮತಿಸಿ ಗರ್ವದಲ್ಲಿರುವ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳಗುರುಳಿಸಲದೆ ಮೆಟ್ಟಿ ನನ್ನೆದೆಯ ಗುರಿಯ ತಲುಪದೆ ತಡೆಯೋನಲ್ಲ ಈ ಛಲದಂಕಮಲ್ಲ. ಓ ಗಂಧರ್ವನೇ, ಬಾಗದೆ ಬದುಕುವ ಬಣ್ಣ ಒಯ್ದಿದೆ ಈ ಕೌರವೇಶನ ಕೆಚ್ಚೆದೆಗೆ. ಎಲ್ಲವೋ ಗಂಧರ್ವನೇ, ಹಠಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ. ನಿಶಕ್ತನೋ ನಿರಾಧಾರನೋ, ಭೀಷ್ಮ ದ್ರೋಣ ಅಶ್ವತ್ಥಾಮರನ್ನು ಮೀರಿರುವ ಮಹಾವೀರ ಕರ್ಣ ಕರಿಪುರದಲ್ಲಿರುವುದನೆಂಬುದನ್ನು ಕಾಣದೆ ಬಂದುದಕ್ಕೆ ಬಂದಿಯಾದೆಲ್ಲವೋ ಗಂಧರ್ವನೇ. ಅಂದಿನ ನೋಟದಲ್ಲಿ ನಿಂತು ನೋಡುತ್ತಿದ್ದ ನಿನ್ನ ಗೆಳೆಯ ಕರ್ಣ ಕಣ್ಣು ಮೇಳನೆ ಬಿಡುತ್ತ ನಿನ್ನ ವೀರ ಕರ್ಣ ನನಗೆ ತೃಣೋತ್ತಮಾನ. ಭಾನುಮತಿ, ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಚಿಲ್ಲ. ಮೂರು ಮನಗಂಡ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ. ಭಾನುಮತಿ, ಗಂಧರ್ವ ಬೀಸುವ ಮಾಯೆಯೇ ಬಲೆ. ಅದೇನಂತಹ ಮಹತ್ವದ್ದಲ್ಲ. ಆ ಯಮನ ಬದಿಯ ಕತ್ತರಿಸಿದಾಗ ರತಿಯ ಧರ್ಮ ಬಲ್ಲ ಬಳಿಗೆ ನಿಂತು ನೋಡುತ್ತಿರು ದುರ್ಯೋಧನ. ಈ ಗಂಧರ್ವನು ನಿನ್ನ ನಲ್ಲೆಯ ಗಲ್ಲದ ಮೇಲೆ ತನ್ನ ದಂತ ಮುಚ್ಚಿಯನ್ನು ಕೌರವರ ಕೊಲ್ಲಿಯೇ ಕತ್ತಿಟಿಗೆ ಕೊಲ್ಲುವೆನು ನುಡಿಸುವ ನಾಲ್ಗೆಯ ಭಾನುಮತಿ. ಗಂಧರ್ವ ಲೋಕಕ್ಕೆ ಬರುವೆಯೋ ಇಲ್ಲ ಕಂದನನ್ನು ಕಳೆದುಕೊಳ್ಳುವೆಯೋ? ಈ ಜಗದ ಜಾಗಟಿಯಲ್ಲ, ಅದು ನನ್ನ ವಿಮಾನಕ್ಕೆ ಕಟ್ಟಿದ ಗಂಟೆ ನುಡಿಯುತ್ತಿದೆ. ನುಡಿತ ಮೂರು ಮುಗಿಯೋದ್ರೊಳಗಾಗಿ ಏನಿದು ಅಕ್ಕ? ನಾನಾವ ನೋಟವನ್ನ ನೋಡುತ್ತಲಿರುವೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವ, ಕುರು ರಾಜ್ಯದ ವೈರಿ. ಎಲ್ಲವೋ ಗುಣಹೀನ ಗಂಧರ್ವನೇ, ಮೊದಲದಕ್ಕೋ ಕೌರವೇಶಂಬೆ ಕಟ್ಟಿದ ಗಂಧರ್ವ ಪಾಶವನ್ನು
ಗರ್ಜನೆ ಎಡಗಿದ ಸಿಡಿಲಿನಂತೆ ಕಾಣುವೆಯಲ್ಲ ಗಂಧರ್ವರಾಜನೇ. ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರಸಿಂಹಕ್ಕೆ ಮರಣವಿಲ್ಲವೆಂಬುದು ನಿನಗೂ ಗೊತ್ತಾಗಲಿಲ್ಲವೇ ಗಂಧರ್ವನೇ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಧರ್ಮರಾಯನ ಕಂಠದ ಜೋಗುಳ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಖೇತರನೆ, ಬಿಗಿ ಬಂದಿಲ್ಲದ ಖೇತರ ಅಂಗನೆಯ ಮೂಗನ್ನ ಕೊಯ್ದು ಖೇತರ ಕುಲದ ಗರ್ವವನ್ನೇ ಸಿಡಿದ ಗಂಡದೆ ಈ ಭಾರತೀಯ ಗಂಡು ಮಗನಳು ಉಂಟೆಂಬುದನ್ನು ಗಂಟಿಟ್ಟುಕೊಳ್ಳೋ ಗಂಧರ್ವನೇ ಪದರಿಗೆ. ನನ್ನನ್ನು ನೋಡುತ್ತಲೇ ನಿನ್ನ ಕೈಕಾಲುಗಳ ನಾಡಿ ಸ್ಪಂದನ ನಿಂತು ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಏಳದು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯೋ ಸಿಡಿಲಿನಂತೆರಗಿದ ಗಂಧರ್ವನು ಗರ್ಜನೆ ಎಡಗಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯಾದುದಕ್ಕೆ ಕಾರಣವೇನೆಂಬುದು ಗೊತ್ತಾಯಿತೇ ಗಜಪುರದ ರಸನೆ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ಹೀಗೆ ಹೇಳಿದ್ದಳು, ಮಗು ಅಶ್ವತ್ಥಾಮ, ನಿನ್ನ ಕಂಡೊಡನೆ ಕೆಂಪುರುಷರ ಕಣ್ಣು ಮುಚ್ಚುವವು ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲೇ ನಿಂತ ಕುಲವತಿ ಸಹ ಮಹಾಗರತಿ ಎಂದು ತಿಳಿ ಸಮಸ್ತ ಭಾರತಕ್ಕೆ. ಆಹಾ, ನನ್ನ ಹೆತ್ತಾಯಿಯ ಮಾತೆಂದು ಸತ್ಯವಾಯಿತು. ಆಹಾ, ಅಕ್ಕ ಅಕ್ಕ, ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲೆಂದು ಬಾಗುತ್ತದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಾಗಿರಲಿ, ಯಾವುದೇ ಮತದವಳಾಗಿರಲಿ, ಆ ಗರತಿಯ ನಾಮೋಚ್ಚಾರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆಲ್ಲ. ನಮಸ್ತೆ. ಓ ಆರ್ಯಪುತ್ರ, ಅಶ್ವತ್ಥಾಮನವರ ಮನೆ ಅಪ್ರತಿಮವಲ್ಲ ಇಂದಿನ ಕುರುಜೀವನ ರಂಗದಲ್ಲಿ, ಅಲ್ಲವೇ ಆರ್ಯಪುತ್ರ? ನನಗೊಂದೂ ತಿಳಿಯದಂತಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಓ ಛಲದಂಕಮಲ್ಲ, ಬರೀ ಸಂಶಯದಲ್ಲಿ ಕುರುಡು ನಂಬಿಕೆಯಲ್ಲಿ ಒತ್ತಿ ಬರೀ ಕಣ್ಣಿಗೆ ಕತ್ತಲು. ಕಾಂತ, ಕೆಕ್ಕರಿಸಿ ಕಂಡಿರಿದಿರಿ ಸತ್ಯವಾಗಿಯೂ ಸೂರ್ಯಗೊಳ್ಳುವ ಹಾಗೆಗಳು ಹತ್ತಿನಾವತಿ ಅಷ್ಟೈಶ್ವರ್ಯವನ್ನೆಲ್ಲ. ಕಣ್ಣಿಲ್ಲ ಕತ್ತಲೆ. ವಿಕಾರವಶನಾದ ಗಜಪುರ ದರ್ಶನ ಬಿಡಾರವನ್ನು ನಾನೀಗ ಸೇರಲೇಬೇಕು. ಹಸ್ತಿನಾವತಿಗೆ ಹಿಂದಿರುಗಿದೆಯೇನೆ? ಶಕುನಿ ಮಾವನಿಗೆ ಸುದ್ದಿ ಮುಟ್ಟಿಸಿದೆ. ನಿನಗೀಗ ಬಿಡುವಿದೆ ಅಂತ ಹೇಳಿದ್ರು ಹಸ್ತಿನಾವತಿಗೆ ಹಿಂದಿರುಗಿ. ಏ ಸುದ್ದಿ ಸುರಕ್ಕ, ಶಕುನಿ ಮಾವನವರಿಗೇನು ಸುದ್ದಿ ಮುಟ್ಟಿಸಿದೆ, ಆದರೆ ನಿನ್ನ ಗಂಡನ ಸುದ್ದಿ? ಅಯ್ಯೋ, ನನ್ನ ಗಂಡ ಬೂದಿ ಮುಚ್ಚಿದ ಕೆಂಡ. ಯಾರು? ನಾನೇ. ಅಲ್ಲ, ನನ್ನ ಗಂಡ ಪ್ರಾಣನಾಥ. ಎಲೆ ಮದಂಸಿ, ನಿನ್ನ ಗಂಡನ ತಲೆಯ ಮೆದುಳು ಮಜ್ಜಿಗೆ ಆಗಿ ಉಳಿನಾತ ಹಿಡಿಯುವ ಹೊತ್ತು ಬಂದಿದೆ. ಅಯ್ಯೋ, ನನ್ನ ನವಲಿ ಪಕ್ಕ. ಅಳಬೇಡ, ನಾನಿರುವಿನಲ್ಲ. ಎದಕ್ಕಪ್ಪ? ತಡ ಮಾಡಿದರೆ ನಿನ್ನ ಗಂಡ ಯಮಲೋಕ ಕಂಡನೆಂದೆ. ಹಾಗಾದ್ರೆ ನಾನೇನ್ ಮಾಡ್ಲಿ? ನೀನು ನನ್ನ ಮಾತಿನಂತೆ ನಡೆಯುವುದಾದರೆ ಏನದು? ಹೀಗೋ, ನೀನು ಚೆಲುವಿನ ಹೂ ಬಕುಳ, ನಾನು ಹೂವಿನ ಆಸೆಯಿಂದ ಬಂದ ಗುಂಗಿ ಹುಳ. ಯಾವ ಇದ್ರ ಉಡ್ದಾರ ಹರಿಲಿ ಮುರು ಬಿಚ್ಚಿ ಮಣ್ಣು ಮುಚ್ಚಲಿ. ಏನ ನಿನ್ನ ಬಾಯಿ? ಯಾಲಕ್ಕಿ ಕಾಯಿ, ಸುಗ್ಗಿ ಬಣ್ಣದ ಹೆಣ್ಣೆ, ಗೊತ್ತಿಲ್ಲೇನು ಈ ಸೈನಿಕನ ಕಣ್ಣು? ಅದೇನು ಶಿವನ ಉರಿಗಂಡಲ್ಲ. ಆದರೂ ತಿಳಿದಿಲ್ಲ ಈ ಸೈನಿಕನ ದರ್ಪದ ಚಕ್ರ. ಅದೇನು ವಿಷ್ಣುವಿನ ಚಕ್ರವಲ್ಲ. ಎಲೆ? ಕುಲಂಗಿ ನಾಯಿ. ಚಂದ್ರನಂಗ ದುಂಡಾದ ಮುಖದಾಗ ಕಪ್ಪಿರ ಬಂದೆಂದು ನಾಯಿ ಬೊಗಳುತ್ತದೆ. ಎಲೆ ಮದಂಸಿ, ಈಗ ನಾನು ಯಾವ ಉಡುಪಿನಲ್ಲಿರುವೆ? ನನ್ನ ಪಿಚ್ಚ ಬತ್ತಿ ತೋಟದಾಗಿನ ಬೆಚ್ಚ ಪೂರ್ಣ ತಿಳಿದಿನ ಹೇಳ ನೀನು ಎದಿ ಅಚ್ಚ. ಹೌದೇಳ ಗರ್ದಿ ಪಡಿ ಅಚ್ಚ ಎಂದು ನಿನ್ನ ಮನೆಯೊಳಗೆ ಕಾಲಿಟ್ಟಿದ್ದೆ, ಅಂದೆ ಹಾಕಿದ್ದೆ ಲೆಕ್ಕ. ಈಗ ಸಿಕ್ಕಿತು ಅದಕ್ಕೆ ಉತ್ತರ. ಅಯ್ಯಯ್ಯ, ಸುಮ್ರ ಬಾಯಿ ಮುಚ್ಕೊಳ್ಳ ನಿನ್ನ ಬಡಿವಾರ ಬಾಯಿ ಸೂರ. ಎಲೆ ಮದಂಸಿ, ಶೀತವನಂಗ ಬಿಗಿ ಬಂದ ಬ್ಯಾಡ ಅಂದೆ. ಅವು ನನ್ನ ರಾವಣ. ತೋರ್ಸ್ಲನ ದುಮ್ಶಾನ
ರಾಮ ರಾವಣರಲ್ಲಿ ನಾನು ಯಾರಾದರೇನು ಗುರುತಿಸಿರಿವೇ ನಿನ್ನ ಗುಲಾಬಿ ಗಲ್ಲ. ಅಯ್ಯೋ ಅಯ್ಯೋ ನನ್ನ ಚೆಲುವ ಚೆಲುವ ಚೆಲುವ. ಲೋ ಶಂಕ್ಯ, ಒಳ್ಳೆ ಮಾತಿನಿಂದ ಹಿಂದಿರುಗು, ಇಲ್ಲದಿದ್ರೆ ಕೆಡಕು ಬಗೆದವನ ಎದುರಾಗುತ್ತದೆ ಕೆಂಪುಂಡ ಕತ್ತಿ ಕಂಡಿತು ಶಂಕದತ್ತ. ಕರ್ಣರಾಜನ್, ದಿನ 15 ಕಳೆದರೂ ಕೌರವೇಶನ ಕಣ್ಣಿಗೆ ಬೆಳಗಲಿಲ್ಲ ಜಯಲಕ್ಷ್ಮಿಯ ಕಿರಣ. ನಮ್ಮೀ ಸ್ವರ್ಣ ಸ್ವಪ್ನ ಎಲ್ಲಿ ಬಂಜೆಗನ ಸಾಗುವುದು? ಮೌನವೇಕೆ ಅಂಗರಾಜನೇ? ಮಾವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ. ಸಾಮ್ರಾಟ, ಏನೆಂದು ನಾಲಿಗೆ ನುಡಿಸಲಿ? ಸಿಗಂಡಿಯ ನೆವದಲ್ಲಿ ಬಿಲ್ಲು ಬಾಣಗಳ ಬಿಟ್ಕೊಟ್ಟು ಬಲಿಯಾದರು ಭೀಷ್ಮರಾರ್ತು ನಂಬುವಿಗೆ. ಮಗನ ಮರಣದ ವಾರ್ತೆ ನೆವದಲ್ಲಿ ಮಳೆ ಬರವ ಕಳೆದೊಯ್ದು ಕೈಲಾಸವಾಸಿಗಳಾದರು ದ್ರೋಣಾಚಾರ್ಯರು. ಮತ್ತೊಮ್ಮೆ ಕಣ್ಣಲ್ಲಿ ಕಮ್ಮನಿ ಬುದ್ಧಿ ಬದಿರವಾಗುವುದು ಅಂಗರಾಜನೇ. ಸಾಮ್ರಾಟ, ಪಿತಾಮಹ ಭೀಷ್ಮ, ಗರುಡಿ ಆಚಾರ್ಯ ದ್ರೋಣ ಇವರು ಎದೆ ತಟ್ಟಿ ಮರ ಮುಟ್ಟಿ ಯುದ್ಧ ಮಾಡಿದ್ದಾರೆ. ಏನೆಂದು ನಾಲಿಗೆ ನುಡಿಸಲಿ? ಕೌರವೇಶ, ಭೀಷ್ಮ ದ್ರೋಣರು ದೇಹಗಳು ನಿನಗೆ ಕೊಟ್ಟು ಪಾಂಡವರಳು ಮನ ತುಂಬಿ ಮಮತೆ ಇಟ್ಟು ಧರ್ಮದ ಬದಿಗೆ ತೊಟ್ಟಂತೆ ತೋರಿದ ಕೈತವರ ಕೆಟ್ಟ ಕಡೆಗೆ ನಿನ್ನೇನೆ ನುಡಿದಲವ ಕರ್ಣ ತೋರ್ಕಿಯಕರ ತಾಳದಲ್ಲಿ ತುಂಬಿಹುದು ಕೀರ್ತಿಯ ಹಂಬಲ ನಿನ್ನ ಅಂಗಾಂಗದಲ್ಲಿ. ಅಂಗರಾಜನೇ, ಮೊದಲು ನಿನ್ನ ಆತ್ಮ ಪ್ರೌಢಿಮೆಗೆ ಗುಡಿ ಕಟ್ಟುವಿ, ನಂತರ ರಾಜನಿಷ್ಠೆಯ ಬೇರನ್ನೇ ಕಿತ್ತೊಗೆಯುವಿ. ಹೊತ್ತು ಬಂದಾಗಲೇ ಇದನ್ನೇ ಸೂಚಿಸಲಿಕ್ಕೆ ಬಂದ ಸಾಮ್ರಾಟ. ಹಿಡಿದಿದ ಸಾರ ಕೌರವ ವೀರ, ಜೇನು ನಾರಿಗೆಲ್ಲವನ್ನೂ ದೂಡಾಚಿಗೆ ದೂರ. ಕೈ ಹಿಡಿದ ಕಾಂತಿಯೇ ನಿಜ ಮಂತ್ರಿ, ಮಿಕ್ಕವರೆಲ್ಲ ತಂತ್ರಗಳ ಜಂತ್ರಿ. ಕೌರವೇಶ, ಹೆಣ್ಣಿಗಿಮ್ಮಡಿ ಹೆಣ್ಣು, ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು. ನಿತ್ಯ ಮಾಡುತ್ತಿಹನು ಮುತ್ತಜ್ಜ ಭೀಷ್ಮ ಬಾಣ ಮಂಚದಲ್ಲಿ ಇದ್ದಿಹನು ಕಲ್ಲಾಗಿ ಜೋಡನು ಹೆಣದ ಕಣಿವೆಯ ಮೇಲೆ. ಕರ್ಣರಾಜನ ಹೊರತು ಬೇರೊಬ್ಬ ಗಂಡು ಕಲಿಯಿಲ್ಲ. ಇನ್ನಿವರೇ ಸೇರಿಯೇ ನಡೆಸಬಲ್ಲ. ದೇಹದ ವಜ್ರ ಬಂಧನದಲ್ಲಿ ಗುರುಕುಲದ ಪ್ರೀತಿ ತೆಕ್ಕೆಯಲ್ಲಿ ದುರ್ಯೋಧನ ಪ್ರೇಮಾಮೃತ ಪಂಕ್ತಿಯಲ್ಲಿ ಯಾವಾಗಲೂ ಹೋಗುಟ್ಟೆ ಕೌರವೇಶನ ಚೆಂದಿಸದಿರೆನ್ನ ಎದುರೇ ಪಾಂಡವರ ಪಡೆಗಡಲಿದ ಗರ್ಜನೆಗಳೆಂಬ ಬೆತ್ತರಗಳ ಒಣಗಿಸಿ ಕಟ್ಟ ಕಡೆಯ ಪಡೆಗಳೆಲ್ಲ ಕುಡಿದಿಟ್ಟು ಬಿಡುವುದು ನನ್ನ ಅಗತ್ಯ ಶಕ್ತಿಯ ಧನುಷ್ಯವು. ರಾಧಾನೆ, ನಿನ್ನ ನೆರೆಯದವರು ಯಾರಿಲ್ಲ. ಆತ್ಮಸ್ತುತಿಯೇಕೆ ಅಂಗರಾಜನ ಅಶ್ವತ್ಥಾಮನೆದುರಿನಲ್ಲಿ? ಓ ಧಾತ್ರ ರಾಷ್ಟ್ರನೇ, ವಿಜಯೋನ್ಮಾದ ಪ್ರಮತ್ತ ಪಾಂಡವರ ಎದೆಗೊಬ್ಬೆ ನುಣಸೊಕ್ಕು ನನ್ನ ಧನುಸ್ಸಿಗೆ ಮುಕ್ಕು. ನನ್ನ ತಂದೆಯನ್ನು ಕೊಂದ ಕೌಂತ್ಯರ ನೆತ್ತರವನ್ನೊಣ್ಣನೆ ನೆಕ್ಕಲು ಛಡನೆ ಚಡಾಳಿಸುತ್ತಿದ ರೋಷಾಗ್ನಿ. ಒಲ್ಲು ಮೊಸದಿದೆ ಬಿಲ್ ಹತ್ತಿರ ಮೈಯ ಮುಟ್ಟಿಸುವ ಸೇಡು. ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞಿ ಪದದಲ್ಲಿ ನಿಂತು ನುಡಿಸುತ್ತಿರುವ ನಾಲಿಗೆಯ ಕನ್ನರಾಜನ ರಕ್ತದಲ್ಲಿ ಬೋಡಿಸಿಕೊಂಡಿದೆ ಅಮಾಂಶ ದಾನಿಯ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯೇ ಬಾಳಿಗೆ ಕೃಪಾಣ. ಇದು ಅಲ್ಲದೆ ಗುರುಶಾಪದಲ್ಲಿ ಈ ಕರ್ಣರಾಜನು ಈ ಗುಟ್ಟನ ಲೋಕ ಸಾಕ್ಷಿಯಾದ ಸೂರ್ಯ ಕಾಣುತ್ತನ್ನು ಆ ಸಾವಿತ್ರಿ ಸಮಾನ ಈ ಗರತಿಯ ಕಣ್ಣು ಕಂಡಿಹುದು. ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳು ಹೊರಗೆ ಎಳೆಯುತ್ತೇವು. ವೇದೋಪನಿಷತ್ತುಗಳ ವಾಣಿಯ ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರಗಳ ಕಟ್ಟುಕಟ್ಟೆಗಳೆಂಬ ಕಬ್ಬಿಣ ಸರಪಳಿಗಳ ಯಮಸಂಕರದಲ್ಲಿ ಹೆಂಡನವು ಕಿರಿದಾಗುತ್ತಿರಲು ಸಂಸಾರ ರಥದ 2 ಚಕ್ರಗಳಿಂದ ಬಲವಾಯಿತು ಸ್ವಾರ್ಥದತ್ತ ಇದ್ದಾರೆ. ಗಂಡನ
ಬಾಯಿಂದ ಬಂದ ಪ್ರತಿಯೊಂದು ಅಕ್ಷರಕ್ಕನುಸರಿಸಿ ಆಚರಿಸಿ ಗರತಿ ಧರ್ಮದ ಗುಟ್ಟು ತಿಳಿಸಿಕೊಟ್ಟಳ ಸಾವಿತ್ರಿ. ಯಮನ ಸೋಲಿನ ಅಮೃತ ರಂಗವಲ್ಲಿಯ ಬರೆದಿಟ್ಟು, ಆದರೆ ನೀನದನ್ನಿಲ್ಲಿ ಮರೆತು ಬಿಟ್ಟು. ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರುತ್ತಿದೆ ಕವಿಯ ವಾಡಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಊರಿನಾರಿಗೆ ಚಾಚಿ ಸಮಸ್ತ ಕುರು ರಾಜ್ಯವನ್ನಪ್ಪಿಕೊಂಡಿದೆ ಬಾಜಿ. ಹಸ್ತಿನಾವತಿಯ ನೆತ್ತಿಯಿಂದ ಹಾರೆ ಬೀಳುವ ರಕ್ತ ಜಲಪಾತ ನರಮಾಂಸನಾಥ. ನಾಥ ನಾಥ, ಇಂಥ ಸಂಕ್ರಾಂತಿಯ ಸಮಯದಲ್ಲಾದ್ರೂ ಸತಿಯ ಸದೋಪದೇಶ ಕಿವಿಗೊಡಿ. ಕಾಲ ಕಳೆಯುವುದೇಕೆ ಕೌರವೇಶ ಬೋಲು ಝೋಕೆ, ಇಂತಹ ಚಾಂಚಲ್ಯಕ್ಕೆ ಚಾಪಲ ಚಡಾಯಿಸಿದರೆ ಮಾಯ ಗಿಮ್ಮಡಿ ಮಾಯ ಬೃಹಸ್ಪತಿಯ ಬುದ್ಧಿಗೆ ಭ್ರಮೆ. ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಶ್ವತ್ಥಾಮಾರ್ಯರಿಗೆ ರಣಕಾಳಿಯ ಕೆದರ್ಮುಡಿ ಬಿಡಿದು ಬರೆದು ಬದಲಿಸುವ ಭಾರತದ ಪುಟಗಳನ್ನು ಈ ದ್ರೋಣಪುತ್ರನು. ಇನ್ನುಳಿದ ಕವರವಾಂಗನೆಯರ ಕುಂಕುಮ ಗಟ್ಟಿಯಾಗಿ ಉಳಿಯುವುದು ಅಶ್ವತ್ಥಾಮರವರ ಮನೆ ಅಪ್ರತಿಮವಲ್ಲ ಇಂದಿನ ಕುರುಜೀವನ ರಂಗದಲ್ಲಿ. ರಾಜ ದುರ್ಯೋಧನ ಯಮನ ಕೋಣವನ ಕುಟ್ಟಿ ಕೊಲ್ಲುವಂತ ನಿನ್ನ ಕುಲದವನಾಗದಿದ್ದರು ಕೇವಲ ನಿನ್ನ ಕುಲದ ರೀತಿ ನೀತಿಗಳನ್ನೇ ತನ್ನ ಉಸಿರಲ್ಲಿ ತುಂಬಿಕೊಂಡ ಈ ಕಟ್ಟಾಳು ನಮಗೆ ಕಟ್ಟು ಸೇನಾಪತಿಯ ಪಟ್ಟ. ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಒಗೆಯುತ್ತಿರುವಿರಿ? ಸತ್ಯಾನ್ವೇಷಣೆ ಗುಣಶೋಧನೆಗಳಿರದ ಈ ನಿಮ್ಮ ಕುರುಡು ಕುಲಾಭಿಮಾನ ಕ್ಷಯರೋಗಿಯ ಆಯುರ್ಮಾನ. ಓ ಕುಟಲ ನೀತಿ ಪಂಡಿತನೇ, ಸ್ವಾರ್ಥಿಗಳು ಹುಟ್ಟಿಸಿದ ಈ ಕುರುಡು ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದ ಡೊಳ್ಳಾಗಿ ಕಟ್ಟ ಕಡೆಗೆ ಬಿರಿದೊಳೆದು ಸಿಡಿದು ಬೀಳುವವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರ ಜ್ವಾಲೆಗಳಾಗಿ ಹೊತ್ತುವು ನಾಡಿನ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರ. ಏನಾದರೇನಂತೆ ನನ್ನ ಕುಲದೀಕ್ಷೆ ಹೊಂದಿದ ನನ್ನ ಗೆಳೆಯ ರಾಧಾಯನಿಗಲ್ಲದೆ ನಿನ್ನ ಗೆಳೆಯ ರಾಧಾಯನಿಗೆ ನಿನ್ನ ಕುಲದೀಕ್ಷೆ ಕೊಟ್ಟವನ ಬ್ರಾಹ್ಮಣ ಕುಲೋತ್ಪನ್ನ ಭಾರ್ಗವರಾಮ. ಆದರೆ ರಾಜ ಕುಲವೆಂದು ತಮ್ಮ ತಮ್ಮೊಳಗೆ ಬಡದಾಡುತ್ತಾ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕೆ ತೆರೆದಿಟ್ಟು ಬಿಡುವರು ಭಾರತದ ಬಾಗಿಲನ್ನು. ಇಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಳಲ್ಲಿಯೂ ದಾರದ ಬಗ್ಗೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರ ಮಾಡುತ್ತಿದೆ ನಮ್ಮೆಲ್ಲರನ್ನು ಸ್ನೇಹದ ವಜ್ರ ಮುಷ್ಟಿಯೊಳಗಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಬಗೆಯ ದಾರವನ್ನು ಮನ್ನಿಸಲಾರ. ಮನುಷ್ಯತ್ವವೆಂಬುದೊಂದೇ ದಾರ. ಈ ಪ್ರಾಣಿ ಮಾನುಷ ಕುಲದವನೆಂಬುದನ್ನು ಎತ್ತಿ ತೋರಿಸಲಿಕ್ಕೆ ಇಂಥ ಅಭಂಗವ ದಾರವನ್ನು ಧರಿಸುವವರೆಗೂ ಭಾರತೀಯರು ನರಪೇತುಗಳು ನಾಡ ತಾಯಿಯ ಮಾನ ರಕ್ಷಣೆಯಲ್ಲಿ. ರಾಜ ಇದೇ ತತ್ವದ ತಾವರ ಗತ್ತಿಗೆ ಮೇಲೆ ಕುಳಿತುಕೊಳ್ಳಲಿರುವನು ಬರಲಿರುವ ನವಯುಗದ ಕಾರಣ ಪುರುಷನು. ಸಾಮ್ರಾಟ ಬರಿಬಿದುಳ ಮಲ್ಲನ ಕವನಟ್ಟಿ ಮಕ್ಕಿ ಹಸುನ ಉಣಿವಳೆ ಕದನ ಕಾಳಿ ಕರಾಳಿ ಕವಿಯ ಕವಿತೆಗೆ ಕವಿಯ ಕಲ್ಕಿ ತೋರೋಗಿ ಕಟ್ಟುವನು ನವ ಭಾರತವನ್ನು. ಓ ರಾಧೇನೆ, ಬರಿಮಿದುಳು ಮಲ್ಲನು ತನ್ನ ಬುದ್ಧಿ ಪ್ರಭಾವದಲ್ಲಿ ಏಕಾಗ್ರತೆ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದ ದೀಪ್ತಿಗೆ ಅಣು ಅಣುವಿನ ತೆಕ್ಕೆಗೆ ಇಂದು ಭೂಲೋಕವೇ ಮರೆ ಹೊಕ್ಕಿದೆ. ಓ ಆರ್ಯ ಪುತ್ರ, ಗುರುಪುತ್ರನ ಕದನ ಕಲಿಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಯಳು ಹೊಕ್ಕು. ಕಿತ್ತು ತಲವರ ಕಲ್ಲುಗಳ ಕಟ್ಟು ಕರುಣ ಮಾಲಿಯನ್ನು. ಆದ್ದರಿಂದ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಶ್ವತ್ಥಾಮಾರ್ಯರಿಗೆ ಕಟ್ಟ ಕಡೆಗೆ ಮಂಗಳವಾಗುವುದು ಸಮಸ್ತ ಭಾರತಕ್ಕೆ. ಎಲೆ ಭಾನುಮತಿ, ನೀನು ಹಸ್ತಿನಾವತಿಯ ಸಾಮ್ರಾಜ್ಞಿ ಆದರೇನಂತೆ ದುರ್ಯೋಧನನ ಚರಣದಾಸಿ. ಬರೀ ಚರಣದಾಸಿ ಅಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ. ನಾನಂತೂ ಕುರುಭೂಮಿಯ ರಾಣಿ. ಕುರುಭೂಮಿಯ
ಸೇನಾಪತಿ ವಾಯುವನ್ನ ಚರಣದಾಗಿ. ನಾನೇ ಹೊರಟು ಹೋಗುವೆ. ಓ ಹಸ್ತಿನಾವತಿ, ಕುರುಕುಲಕ್ಕೆ ಈ ಶಕುನಿ ಎಸಗಿದ ನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲದ ಪಕ್ಷಪಾತಿ. ಎಲ್ಲವೋ ಯಾರಲ್ಲಿ ಸೇನಾಪತಿಯ ವಸ್ತ್ರಾಲಂಕಾರ ತೆಗೆದುಕೊಂಡು ಬನ್ನಿ. ಮಂಗಳ ಮಕ್ಕೆ ಮೂಜಗ ಮಲ್ಲನಿಗೆ ಮಂಗಳವಾಗಲಿ ನಮ್ಮ ಮಹಾರಾಜರಿಗೆ. ಏನು ನರೇಶ ನಿಮ್ಮದೇಕಿಲ್ಲಿ ಪ್ರವೇಶ? ಶಾಸ್ತ್ರ ಚರ್ಚೆಯ ಸಭೆಯ ಸ್ಥಾನವಿದಲ್ಲ, ವೇದಾಂತಿಗೆ ವಿರಾಮರಂಗವಿದಲ್ಲ. ನೀನು ಪೂರ್ಣಮಾನವನು, ದೇವಮಾನವಾತ್ಮನು, ಮತ್ತೆ ಮಾತ್ಮನು. ಇಂದಿನ ಪೃಥ್ವಿಯಲ್ಲಿ ನನಗಾವ ವೈರಿ ಎಂಬವನಿಲ್ಲ ಸಮಸ್ತ ಮಾನವ ಕುಲದಲ್ಲಿ. ಶ್ರೇಷ್ಠ ಚರಾವಳಿಸಿದೆ ನಿಮ್ಮೆದೆಗಳು ಅಂಗರಾಜ. ಕಟು ನುಡಿಗಳ ನುಡಿಯದಿರು ಪರಿಹಾಸ್ಯದಲ್ಲಿ. ಪರಿಹಾಸ್ಯವಲ್ಲ ಪ್ರಭುದೇವಿ ಪುತ್ರ, ನಿಜ ಸ್ಥಿತಿಯನ್ನಾರು ಇದೆ. ನಿಮ್ಮ ಬಗೆಗಿರುವ ನನ್ನೆದೆಯ ಶಬ್ದ ಚಿತ್ರ ಚಿತ್ರಿಸಿದಷ್ಟೇ. ಓ ಧರ್ಮರಾಜನೇ, ಬಾಣ ವಿದ್ಯಾ ಗರ್ವಿತನು ನೀನಲ್ಲ. ಬಂಧುಗಳ ಹಕ್ಕುದೆಯ ಶ್ರೇಷ್ಠಿಗಳಿಗಾಗಿ ಬಂದಿರುವ ತ್ಯಾಗಮೂರ್ತಿ ನೀನು. ತರವಲ್ಲ ನಿನಗೆ ಮಾರಿ ತೆರೆದ ಬಾಯಿಗಳು ಬಂದು ಬಿಡುವುದು. ಮಾರಿ ತೆರೆದ ಬಾಯಿ ಇದಲ್ಲ ಈ ರಣಾಂಗಣ ಈ ಧರ್ಮರಾಜನಿಗೆ. ಕರ್ಣರಾಜನ್ ಠಳಠಳನ ಒಡೆದು ಪುಡಿ ಪುಡಿಯಾಗುವ ಮೋಯ ಪಟಲಗಳೆಲ್ಲ ಈ ರಣಾಂಗಣದಲ್ಲಿ. ಪುಣ್ಯ ಪಾಪಗಳೆಂಬುವು, ದೇಶ ಸ್ನೇಹಗಳೆಂಬುವು ಬೆಂದುರಿದು ಭಸ್ಮವಾಗುವ